ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವನಿ ಕನ್ನಡ ವ್ಲಾಗ್ ಚಾನಲ್. ನಾನು ಇವತ್ತು ನಿಮಗೆ ಕೆಮ್ಮಿಗೊಂದು ಮನೆ ಮದ್ದನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ತುಂಬ ದಿನದಿಂದ ಕೆಮ್ಮು ಇದೆಯಾ? ಏನು ಮಾಡಿದರೂ ಕೆಮ್ಮು ಹೋಗ್ತಿಲ್ವಾ? ಹಾಗಾದರೆ ನಾವು ಹೇಳುವ ಈ ಮನೆ ಮದ್ದನ್ನು ಮಾಡಿ ಒಂದೇ ದಿನದಲ್ಲಿ, ಅದು ಸಹ 10ರಿಂದ 15 ನಿಮಿಷದಲ್ಲಿ ಯಾವ ಥರದ ಕೆಮ್ಮಿದ್ರೂ ನಿಮಗೆ ಕಡಿಮೆಯಾಗಿ ಬಿಡುತ್ತೆ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡೋಣ. ಒಂದು 1/4 kg ಹಿಪ್ಪಲಿ, ನೋಡಿ ಇದೇ ಹಿಪ್ಪಲಿ, 1/4 kg ಹಿಪ್ಪಲಿಯನ್ನು ತಗೊಳ್ಳಿ. ಅದನ್ನು ತುಪ್ಪದಿಂದ ಹುರಿಯಿರಿ, ಪೌಡ್ರ್ ಮಾಡಿ 1 ಟೇಬಲ್ ಸ್ಪೂನ್ ಅದರಿಂದ ಪೌಡ್ರನ್ನು ಇಟ್ಕೊಳ್ಳಿ. ಮತ್ತು ಶುಂಠಿ, ಒಣ ಶುಂಠಿ ತಗೊಳ್ಬೋದು ಅಥವಾ ಶುಂಠಿಯನ್ನು ಸಹ ಹುರಿದು ಪುಡಿ ಮಾಡ್ಬೋದು. ಸೊ ಶುಂಠಿ ಪೌಡರ್ 1 ಟೇಬಲ್ ಸ್ಪೂನನ್ನು ತಗೊಳ್ಳಿ. ಮತ್ತು ಏಲಕ್ಕಿ 1 ಟೇಬಲ್ ಸ್ಪೂನ್ ಏಲಕ್ಕಿ ಮತ್ತು ಬೆಲ್ಲ 3 ಟೇಬಲ್ ಸ್ಪೂನ್ ಬೆಲ್ಲ. ಇದೆಲ್ಲವನ್ನು ಸೇರಿಸಿ ಚೆನ್ನಾಗಿ ಜಜ್ಕೊಳ್ಬೇಕು ಅಥವಾ ಗ್ರೈಂಡ್ ಮಾಡ್ಕೊಳ್ಬೋದು. ನಿಮಗೆ ಒಳ್ಳೆಯ ಪೇಸ್ಟ್ ಅಥವಾ ಒಂದು ಉಂಡೆ ಥರ ಸಿಗುತ್ತೆ. ನಾವು ಇದರಲ್ಲಿ ಬೆಲ್ಲ ಬೆರೆಸಿದ್ದೇವಲ್ಲ, ಹಾಗಾಗಿ ಉಂಡೆ ಥರ ಸಿಗುತ್ತೆ. ಆ ಉಂಡೆಯನ್ನು ಫುಲ್ ತಗೊಳ್ಬೇಕು. 15 ವರ್ಷದಿಂದ ಮೇಲ್ಪಟ್ಟವರು ಯಾರು ಸಹ ತಗೊಳ್ಬಹುದು. ಇದರಲ್ಲಿ ಏನು ಸೈಡ್ ಎಫೆಕ್ಟ್ ಇರೋದಿಲ್ಲ. ಅದು ಊಟ ಆದ ನಂತರ ರಾತ್ರಿ ಮಲಗುವ ಮುಂಚೆ ತಿಂದು 1 ಗ್ಲಾಸ್ ಹದ ಬಿಸಿ ನೀರು ಕುಡಿಬೇಕು. ನಿಮಗೆ ಯಾವ ಥರದ ಕೆಮ್ಮು ಇದ್ದರೂ ಮಾಯ ಆಗಿಬಿಡ್ತದೆ. 15 ವರ್ಷದ ಕೆಳಗೆ ಆದರೆ ಆ ಉಂಡೆಯ ಒಂದು ಕಾಲಂಶ ಅಥವಾ ಒಂದು ಹಾಫ್ ಟೇಬಲ್ ಸ್ಪೂನ್ ಸಾಕು. ಖಾಲಿ ಹಾಫ್ ಟೇಬಲ್ ಸ್ಪೂನ್ ತಗೊಂಡ್ರೆ ಸಾಕು. ಅದೇ 1ರಿಂದ 5 ವರ್ಷದ ಮಕ್ಕಳಾದರೆ 1 ಅಥವಾ 2 ಚಿಟಿಕೆಯಷ್ಟು ಸಾಕು. ಅವರಿಗೆ ನೀರನ್ನು ಕುಡಿಸಿ. ಇದರಲ್ಲಿ ಯಾವುದೇ ಕೆಮಿಕಲ್ಸ್ ಇಲ್ಲ. ಇದು ನೈಸರ್ಗಿಕವಾಗಿ ಸಿಗುವ ವಸ್ತುಗಳಿಂದಲೇ ಮಾಡೋದು. ಅದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ ಫ್ರೆಂಡ್ಸ್. ಕೆಲವರಿಗೆ ತುಂಬ ದಿನಗಳಿಂದ ಕೆಮ್ಮು ಇರುತ್ತೆ, ಅಂದರೆ 1 ಮಂತ್ ಜಾಸ್ತಿ, 1 ತಿಂಗಳಿಂದ ಸಹ ಕೆಮ್ತಾ ಇರ್ತಾರೆ. ಅಂದವರಿಗೆ ಇದನ್ನು ಒಂದು 10 ದಿನ ಅಥವಾ 1 ವಾರ ಸಾಕು ತಗೊಂಡ್ರೆ ಆದಷ್ಟು ಬೇಗ ಗುಣ ಆಗುತ್ತೆ. ಇಲ್ಲದಿದ್ದರೆ 1ರಿಂದ 2 ದಿನದಲ್ಲಿ ಕೆಮ್ಮು ಗುಣ ಆಗಿಬಿಡುತ್ತೆ. ಸೊ ಇದನ್ನು ಟ್ರೈ ಮಾಡಿ ನೋಡಿ.